ಬ್ರೀತಿಂಗ್ ಪ್ರಾಬ್ಲಮ್ ಇರೋದ್ರಿಂದ ವರ್ಕೌಟ್ ಮಾಡೋಕ್ಕಾಗೋದಿಲ್ಲ ಅನ್ನೋದು ಸುಳ್ಳು. 172.5 ಇದೆ, ನೋಡೋಣ ಎಷ್ಟಾಗುತ್ತೋ. ನಮಸ್ಕಾರ ಎಲ್ಲರಿಗೂ, apexbhushan ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಹೋಸ್ಟ್ ಭೂಷಣ್. ಸೊ ಇದು ನನ್ನ ಪ್ರೀ ವರ್ಕೌಟ್ ಮೀಲು, ಸೆಕೆಂಡ್ ಮೀಲು. ರೈಸ್ ಇದೆ, ಸಾಂಬಾರ್ ಇದೆ, ನಂತರ 100 grams ಚಿಕನ್ ಇದೆ. ಸೊ ಸ್ವಲ್ಪ ರೈಸ್ ಜಾಸ್ತಿ ತಿಂತಾಯಿದ್ದೀನಿ, ಯಾಕಂತಂದರೆ ಇವತ್ತು ಲೆಗ್ ವರ್ಕೌಟ್ ಇದೆ. ಯಾವುದೇ ನಾರ್ಮಲ್ ಲೆಗ್ ವರ್ಕೌಟ್ ಅಲ್ಲ. ಆ್ಯಕ್ಚುಲಿ ಇವತ್ತು ನಾನು ನನ್ನ ಸ್ಟ್ರೆಂತು ಚೆಕ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಸೊ 171 kg ಇರ್ಬೋದು, 171 kgನ ಎಷ್ಟು ರೆಪ್ ಹೊಡೆಯೋಕ್ಕಾಗುತ್ತೆ ಅಂತ. ಸೊ ಅದರಲ್ಲಿ ಚೆಕ್ ಮಾಡಿ ನೆಕ್ಸ್ಟ್ ವೀಕ್ ಬಂದ್ಬಿಟ್ಟು ನಂದು ಒಂದು ಟಾರ್ಗೆಟ್ ಗೋಲ್ ಇದೆ. ಸೊ ನೆಕ್ಸ್ಟ್ ವೀಕ್ ಹೋಪ್ಫುಲಿ ಒಂದು 200 kg ಡೆಡ್ಲಿಫ್ಟ್ ಹೊಡೆಯೋಕ್ಕಾಗುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸೊ ನಾನು ನಿಮಗೆ ಈ ಮೀಲ್ನ ಮುಗಿಸಿ ನಾನು ನಿಮಗೆ ಜಿಮ್ಮಲ್ಲಿ ಸಿಗ್ತೀನಿ. ಕ್ವಶನ್ಸ್ ಯಾವುದಾದ್ರು ಕಾಣಿಸಿದ್ರೆ ಕ್ವಶನ್ಸ್ ಕೂಡ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. 171 ಮೇನ್ ಒಂದೇ ಸೆಟ್ ಮಾಡೋದರಲ್ಲಿ ಡೈರೆಕ್ಟಾಗಿ 171 ಎತ್ತಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಎತ್ತಕ್ಕಾಗಲ್ಲ ಅಂತಲ್ಲ. ಸೊ ಫಸ್ಟು ಇದು 160 ಕಿಲೋ ಇದೆ, ನಂತರ 100ಗೆ ಹೋಗ್ತೀನಿ, ನಂತರ 140ಗೆ ಹೋಗ್ತೀನಿ, ಆಮೇಲೆ 160ಗೆ ಹೋಗ್ತೀನಿ, ನಂತರ ಅದಾದಮೇಲೆ 170 ಹೋಗ್ತೀನಿ. 170ಯಲ್ಲಿ ಎಷ್ಟಾಗುತ್ತೋ ನೋಡಬೇಕು. 171 ಹಾಕೋಕ್ಕಾಗಲ್ಲ ವೆಯ್ಟು, ಅದಕ್ಕೆ 172.5 ಇದೆ. ನೋಡೋಣ ಎಷ್ಟಾಗುತ್ತೋ. ಒಂದೇ ಒಂದು ರೆಪ್ಪು ಮಿಗಿಸ್ಕೊಂಡು, ಅಂದರೆ ಇನ್ನು 1 ರೆಪ್ ಕೆಪಾಸಿಟಿ ಇರುವಾಗ ಸ್ಟಾಪ್ ಮಾಡ್ತೀನಿ. RP9 ಅಂತಾರೆ ಅದನ್ನು. ಸೊ ಎಷ್ಟಾಗುತ್ತೋ ಅವಾಗ ನೋಡೋಣ, ಎಷ್ಟು ರೆಪ್ಸ್ ಹೋಗುತ್ತೋ. ನನಗೂ ಗೊತ್ತಿಲ್ಲ, ಇದಾದ್ರು ಟ್ರೈ ಮಾಡಿಲ್ಲ. ಲೆಟ್ಸ್ ಸಿ. ಆಲ್ ಗುಡ್. ಒನ್ 172.5 4 ರೆಪ್ ಹೊಡೆದೆ. 5 to 6 ರೆಪ್ ಇತ್ತು ಕೆಪಾಸಿಟಿ. ಅದು ಪಕ್ಕ ಹೇಳೋಕ್ಕಾಗೋದಿಲ್ಲ. ಮೇ ಬಿ ಇನ್ನೂ 1 ಅಥವಾ ಮ್ಯಾಕ್ಸಿಮಮ್ 2 ಹೊಡೆದಿರ್ತಾ ಇದ್ದೆ. ಸೊ ಅದ್ರ ಪ್ರಕಾರವಾಗಿ ನನಗೆ ಇವಾಗ್ಲೂ ನಾನು ಡೆಡ್ಲಿಫ್ಟ್ ಹೊಡೆದ್ರೆ ಮ್ಯಾಕ್ಸ್ ಟ್ರೈ ಮಾಡಿದ್ರೆ 200 ಕಿಲೋ ಹೊಡಿತೀನಿ. ಬಟ್ ಇವತ್ತು ಟ್ರೈ ಮಾಡೋದು ಅದನ್ನು. ಇವತ್ತು 90% ಎಲ್ಲ ಎಷ್ಟಿದೆ ನಂದು ಅಂತ ಚೆಕ್ ಮಾಡೋಕೆ ಅಷ್ಟೇ. ಇದು ಒಂಥರ ಪೀಕ್ ವೀಕ್ ಅಂತಾರೆ, ಅದನ್ನು ಮಾಡ್ತಾ ಇರೋದು. ಸೊ ಇವತ್ತು ನಾನು 170ಯಲ್ಲಿ ಇಷ್ಟು ರೆಪ್ಸ್ ಹೊಡೆದಿರೋದ್ರಿಂದ ನಾನು ಒಂಥರ ಕನ್ಫರ್ಮೇಷನ್ ಸಿಕ್ದಂಗೆ ಆಯಿತು. ನೆಕ್ಸ್ಟ್ ವೀಕ್ ಬರ್ತೀನಿ ಜಿಮ್ಗೆ. ನೆಕ್ಸ್ಟ್ ವೀಕಲ್ಲಿ 200 ಕಿಲೋ ಟ್ರೈ ಮಾಡ್ತೀನಿ. ಅದನ್ನು ರೆಕಾರ್ಡ್ ಮಾಡಿ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ನೆಕ್ಸ್ಟು ಇದೇ ವೀಕಲ್ಲಿ ಥರ್ಸ್ಡೇ ಬಂದ್ಬಿಟ್ಟು ನಾನು ಬೆಂಚ್ ಪ್ರೆಸ್ ಕೂಡ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ. ಮೋಸ್ಟ್ ಪ್ರಾಬ್ಲಿ ಒಂದು 85%ಅಲ್ಲಿ ಎಷ್ಟು ರೆಪ್ಸ್ ಹೊಡೆಯೋಕ್ಕಾಗುತ್ತೆ ಅಂತ ಚೆಕ್ ಮಾಡಬೇಕಾಗಿರೋದು. ನನಗೆ ಗೊತ್ತಿರಂಗೆ ಆಮ್ ರ್ಯಾಪ್ ಅಂತಾರೆ ಅದನ್ನು, ಆ್ಯಸ್ ಮೆನಿ ರೆಪ್ಸ್ ಆ್ಯಸ್ ಪಾಸಿಬಲ್. ಸೊ ಅದನ್ನು ಚೆಕ್ ಮಾಡಿ ನೆಕ್ಸ್ಟ್ ವೀಕ್ ಬೆಂಚಲ್ಲಿ ಕೂಡ ಎಷ್ಟು ಮ್ಯಾಕ್ಸಿಮಮ್ ವೆಯ್ಟ್ ಹೊಡೆಯೋಕ್ಕಾಗುತ್ತೆ ಅಂತ ಚೆಕ್ ಮಾಡ್ತೀನಿ. ಸೊ ಇದೊಂಥರ ಪವರ್ ಲಿಫ್ಟಿಂಗಲ್ಲಿ ಪೀಕ್ ವೀಕ್ ಮಾಡೋ ಥರ ಸೇಮ್ ಹಿಂಗೆ ಇರುತ್ತೆ ನೋಡೋಕ್ಕೆ ಅದೂ. ಸೊ ಅದನ್ನೆಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕೆ ಡೆಡ್ಲಿಫ್ಟ್ ಆಯಿತು. ಟೆಂಪೋ ಬ್ಯಾಕ್ ಸ್ಕ್ವಾಟ್ಸ್ ಇದೆ. ಟೆಂಪೋ ಬ್ಯಾಕ್ ಸ್ಕ್ವಾಟ್ಸ್ ಅಂತಂದರೆ ಸ್ಲೋ ಕಂಟ್ರೋಲ್ಡಾಗಿ ಬ್ಯಾಕ್ ಸ್ಕ್ವಾಟ್ಸ್ ಮಾಡೋದು. ಸೊ ಇದನ್ನೆಲ್ಲ ನಾನೇನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಲೆಗ್ ಡೇಲೆಲ್ಲ ಎಕ್ಸ್ಪ್ಲೈನ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಸೊ ಎಂಜಾಯ್ ದ ಬೀಚ್. ಇದು ಇವತ್ತಿನ ಲೆಗ್ ವರ್ಕೌಟ್ ಆಗಿತ್ತು. ನೆಕ್ಸ್ಟ್ ವೀಕ್ 200 ಹೊಡೆಯೋಕ್ಕಾಗುತ್ತೋ ಇಲ್ಲೋ ಅಂತ ನೆಕ್ಸ್ಟ್ ವೀಕ್ ವೀಡಿಯೋಲಿ ತೋರಿಸ್ತೀನಿ. ಸದ್ಯಕ್ಕೆ ನಾನು ನಿಮಗೆ ಮನೇಲಿ ಸಿಗ್ತೀನಿ. ಪೋಸ್ಟ್ ವರ್ಕೌಟ್ ಮೇಲಿದೆ, ಅದು ಮಾಡೋದು ನಾನು ನಿಮಗೆ ಸಿಗ್ತೀನಿ. ಸಿ ಅಟ್ ಹೋಮ್. ರಾತ್ರಿ ವೀಡಿಯೋ ಎಂಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಕೆಲಸ ಬಂದುಬಿಡ್ತು, ಆಮೇಲೆ ಲೇಟ್ ಆಗಿಬಿಡ್ತು ಅಂತ ಹೇಳ್ಬಿಟ್ಟು ಊಟ ಮಾಡಿ ಮಲ್ಕೊಂಬಿಟ್ಟೆ. ಬಟ್ ಅದು ಒಂಥರ ಒಳ್ಳೇದಾಯಿತು. ಯಾಕಂತಂದರೆ ಇಲ್ಲಿ ನನ್ನ ರೀಸೆಂಟ್ ವೀಡಿಯೋ ಮೇಲೆ ಒಬ್ಬರು ಕಾಮೆಂಟ್ ಮಾಡಿದ್ದಾರೆ, ಒಮ್ಮೆತ್ ಅಪ್ಪು ಅಂತ ಹೇಳಿಬಿಟ್ಟು. ಬ್ರೋ ನನಗೆ ಬ್ರೀದಿಂಗ್ ಪ್ರಾಬ್ಲಮ್ ಇದೆ, ಜಾಸ್ತಿ ತೂಕ ಎಲ್ಲ ಎತ್ತೋಕ್ಕಾಗೋದಿಲ್ಲ, ತುಂಬ ಸಣ್ಣ ಇದ್ದೀನಿ, ಹೈಟ್ ಆಗಬೇಕು ಬ್ರೋ, 44 kg ಇದ್ದೀನಿ, 5'3" ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಬ್ರೋ ನೀವು 18 to 20 ಎಲ್ಲ ಕ್ರಾಸ್ ಆಗಿಬಿಟ್ಟಿದ್ರೆ ಮೋಸ್ಟ್ ಪ್ರಾಬ್ಲಿ ಹೈಟ್ ಆಗೋಕ್ಕಾಗೋದಿಲ್ಲ. ಅದಕ್ಕೆ ನಾನೇನು ಸೊಲ್ಯೂಷನ್ ನಿಮ್ಗೆ ಕೊಡೋಕ್ಕಾಗೋದಿಲ್ಲ. ಬಟ್ ಬ್ರೀತಿಂಗ್ ಪ್ರಾಬ್ಲಮ್ ಇರೋದ್ರಿಂದ ವರ್ಕೌಟ್ ಮಾಡೋಕ್ಕಾಗೋದಿಲ್ಲ ಅನ್ನೋದು ಸುಳ್ಳು. ಯಾಕಂತಂದರೆ ನನಗೆ ಆ್ಯಕ್ಚುಲಿ ಇದೆ ಬ್ರೀತಿಂಗ್ ಪ್ರಾಬ್ಲಮ್ಮು. ನನ್ನ ತಮ್ಮಗೆ ನನಗಿನ್ನ ಸಿವಿಯರಾಗಿ ಬ್ರೀತಿಂಗ್ ಪ್ರಾಬ್ಲಮ್ ಇದೆ. ಅವ್ನು ಫುಲ್ ಟ್ರಾನ್ಸ್ಫಾರ್ಮೇಷನೇ ಆಗಿಬಿಟ್ಟಿದ್ದಾನೆ. ಅವನು ಬೇಕಾದರೆ ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋ ಹಾಕ್ತಾಯಿರ್ತೀನಿ, ನೀವು ನೋಡ್ತಾ ಇರ್ಬೋದು.
ಸೊ ಮೊದಲನೇದಾಗಿ ಎಲ್ಲದಕ್ಕಿಂತ ಮೊದಲನೇದಾಗಿ ನಾನು ಡಾಕ್ಟ್ರ್ ಅಲ್ಲ, ಇದು ನನ್ನ ಎಕ್ಸ್ಪೀರಿಯೆನ್ಸು, ನಾನು ಸ್ವಂತವಾಗಿ ಓದಿ ತಿಳ್ಕೊಂಡಿರೋದು. ಸೊ ಅದರ ಮೇಲೆ ಡಿಪೆಂಡೆಂಟ್ ಆಗಿ ನಿಮಗೆ ಟಿಪ್ಸ್ ಕೊಡ್ತಾಯಿದ್ದೀನಿ. ಬಟ್ ಆದ್ರೂ ನಿಮಗೆ ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದರೆ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಸೊ ಆ ಡಾಕ್ಟರ್ಗಳನ್ನ ಪಲ್ಮನಾಲಜಿಸ್ಟ್ ಅಂತ ಏನೋ ಕರೀತಾರೆ. ಆಗ್ತಾ ಇರ್ತೀನಿ, ನೋಡ್ತಾ ಇರ್ಬೋದು ನೀವು, ಸ್ಕ್ರೀನ್ ಮೇಲೆ ವರ್ಡಿಂಗಲ್ಲಿ ಹಾಕಿರ್ತೀನಿ. ಸೊ ಆ ಥರ ಯಾರಾದರೂ ಡಾಕ್ಟರ್ ಇದ್ದರೆ ನಿಮ್ಮ ಹತ್ರ ಅವ್ರನ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದಾಗಿರುತ್ತೆ. ಸೊ ಮೊದಲನೇದಾಗಿ ವರ್ಕೌಟಿಗೆ ಬಂದುಬಿಡೋಣ. ವರ್ಕೌಟ್ ಮಾಡುವಾಗ ಏನಾಗುತ್ತಂದರೆ, ಸೊ ಈ ಬ್ರೀತಿಂಗ್ ಪ್ರಾಬ್ಲಮ್ ಇರೋರಿಗೆಲ್ಲರಿಗೂ ಸಡನ್ನಾಗಿ ಕೋಲ್ಡ್ ಏರ್ಗೆ ಹೋಗೋದು ಅಥವಾ ಡಸ್ಟ್ಗೆ ಹೋಗೋದು, ಸಡನ್ನಾಗಿ ವರ್ಕೌಟ್ ಮಾಡೋದೆಲ್ಲ ಮಾಡಿದಾಗ ಏನಾಗುತ್ತಂದರೆ ಇಮ್ಮಿಡಿಯೇಟಾಗಿ ಬ್ರೀತಿಂಗ್ ಪ್ರಾಬ್ಲಮ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಎಲ್ಲದಕ್ಕಿಂತ ತುಂಬ ಇಂಪಾರ್ಟೆಂಟ್ ಅಂದರೆ ನೀವು ವಾರ್ಮ್ ಅಪ್ ಮಾಡೋದು. ಸೊ ಲಂಗ್ಸಲ್ಲಿ ವಾರ್ಮ್ ಆಗಿ ಇರೋ ಏರು ಒಳಗಡೆ ಹೋಗಬೇಕು. ಆ ಥರ ನೀವು ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ನಡ್ಕೊಂಡೆಲ್ಲ ಜಿಮ್ ಸ್ವಲ್ಪ ದೂರ ಇದ್ದರೆ, ಡಸ್ಟೆಲ್ಲ ಇದ್ದರೆ ನಿಮ್ಮ ಮನೆ ಹತ್ರ ಒಂದು ಮಾಸ್ಕ್ ಹಾಕ್ಕೊಂಡೋಗಿ ಜಿಮ್ಮಲ್ಲಿ ಹೋಗಿ ಮಾಸ್ಕ್ನ ತೆಗೀರಿ. ಸ್ವಲ್ಪ ಗಾಳಿ ಬರೋ ಥರ ಜಿಮ್ಗೆ ಹೋಗೋದು ತುಂಬ ಒಳ್ಳೆಯದಾಗಿರುತ್ತೆ. ಸೊ ಚೆನ್ನಾಗಿ ಒಂದು 5 to 15 ಮಿನಿಟ್ಸ್ವರೆಗೂ ಒಂಚೂರು ಲೈಟಾಗಿ ಕಾರ್ಡಿಯೋ ಮಾಡಿ. ಕಾರ್ಡಿಯೋ ಅಂದರೆ ಸೈಕಲ್ ಮಾಡೋದಿರ್ಬೋದು, ವಾಕಿಂಗು, ತುಂಬ ಮೈಲ್ಡಾಗಿ ಜಾಗಿಂಗ್ ಮಾಡೋ ಥರ ಆಗಿರ್ಬೋದು. ಸೊ ಒಂದು ಸ್ವಲ್ಪ ಬಾಡಿ ವಾರ್ಮ್ ಆಗಿ ಬಿಸಿಯಾಗಿ ನಂತರ ಲೈಟಾಗಿ ಸ್ವೆಟ್ ಬರುತ್ತೆ ಅನ್ನುವಾಗ ನೀವು ವರ್ಕೌಟ್ನ ಅಂದರೆ ವೆಯ್ಟ್ಸ್ ಎತ್ತೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಒಂದೇ ಸತಿ ಯಾವುದೇ ಕಾರಣಕ್ಕೂ ವೆಯ್ಟ್ ಎತ್ತಕ್ಕೆ ಹೋಗ್ಬೇಡಿ. ಯಾಕಂತಂದರೆ ನೀವು ಒಂದೇ ಸಲ ಹೆವಿ ವೆಯ್ಟ್ ಎತ್ತಿದಾಗ ಏನಾಗುತ್ತೆ ಅಂತಂದರೆ, ಹೆವಿ ವೆಯ್ಟ್ ಎತ್ತುವಾಗ ಕೋರ್ನ ನೀವು ಹೋಲ್ಡ್ ಮಾಡಬೇಕಾಗಿ ಬರುತ್ತೆ, ಬ್ರೀತ್ನ ಹೋಲ್ಡ್ ಮಾಡಬೇಕಾಗಿ ಬರುತ್ತೆ. ಸೊ ಅದು ಕೂಡ ಒಂದೊಂದು ಸತಿ ಟ್ರಿಗರ್ ಆಗುತ್ತೆ. ನನಗೆ ಟ್ರಿಗರ್ ಆಗಿದೆ. ಸೊ ನೀವು ಸ್ವಲ್ಪನೇ ನೀಟಾಗಿ ವಾರ್ಮ್ ಅಪ್ ಮಾಡಿ ನಂತರ ಹೆವಿ ವೆಯ್ಟ್ಸ್ಗೆ ಹೋಗಬೇಕಾಗಿ ಬರುತ್ತೆ. ಸೊ ಹೆವಿ ವೆಯ್ಟ್ಸ್ ಎತ್ತೋದೇನಿದೆಯಲ್ಲ, ಅದು ಬಂದ್ಬಿಟ್ಟು ನೀವು 1 ವಾರ 1 ತಿಂಗಳಲ್ಲಿ ಎತ್ತೀನಿ ಅಂತ ಹೇಳಬಾರ್ದು. 6 ತಿಂಗಳು 8 ತಿಂಗಳು 1 ವರ್ಷ ಸ್ಲೋವಾಗಿ ಪ್ರಾಕ್ಟೀಸ್ ಮಾಡ್ತಾ ಸ್ವಲ್ಪ ನೀವು ಆಮೇಲೆ ಎತ್ತಬೇಕಾಗಿ ಬರುತ್ತೆ. ಸೊ ಡಯಟಿಗೆ ಬಂದರೆ ಇದು ಅಷ್ಟೇ, ನಾನು ಪರ್ಸ್ನಲಿ ಏನು ಓದಿದ್ದೀನಿ ನಂತರ ನನ್ನ ಎಕ್ಸ್ಪೀರಿಯೆನ್ಸ್ ಮುಖಾಂತರವಾಗಿ ಹೇಳ್ತಾ ಇದ್ದೀನಿ ಅಷ್ಟೇ ಟಿಪ್ಸು. ಹೈ ಹಿಸ್ಟಮೀನ್ಸ್ ಅಂದರೆ ವರ್ಡ್ನ ಹಾಕ್ತಾ ಇರ್ತೀನಿ, ನೀವು ನೋಡ್ಬೋದು. ಸೊ ಹೈ ಹಿಸ್ಟಮೀನ್ಸ್ ಇರೋ ಫುಡ್ನ ನೀವು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದಾಗಿರುತ್ತೆ. ಸೊ ನೀವು ಹೋಗಿ ಗೂಗಲ್ ಸರ್ಚ್ ಮಾಡಿ ಯಾವ್ಯಾವುದರಲ್ಲಿ ಹೈ ಹಿಸ್ಟಮೀನ್ ಇದೆ ಅಂತ ಹೇಳಿಬಿಟ್ಟು. ಎಕ್ಸಾಂಪಲ್ಗೆ ಸ್ಪಿನಾಚ್ ಅಂದರೆ ಸೊಪ್ಪಲ್ಲಿ, ನಂತರ ಮೊಟ್ಟೆಯಲ್ಲಿ, ಟೀಯಲ್ಲಿ, ನಂತರ ಯಾರಾದರೂ ನೀವು ಬೀಫ್ ತಿಂತಾಯಿದ್ರೆ ಆ್ಯಕ್ಚುಲಿ ಅದರಲ್ಲಿ ಕೂಡ ಹೈ ಹಿಸ್ಟಮಿನ್ಸ್ ಇರುತ್ತೆ. ಅದನ್ನು ತಿನ್ನೋಕ್ಕೆ ಹೋಗಬೇಡಿ. ಸೊ ತಿಂದ್ಬಿಟ್ರೆ ಏನೋ ಆಗೋಗ್ಬಿಡುತ್ತೆ ಅಂತಲ್ಲ, ನೀವು ಪದೇ ರೆಗ್ಯುಲರಾಗಿ ಏನಾದರೂ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಕೂಡ ನಿಮ್ಮ ಬ್ರೀತಿಂಗ್ ಪ್ರಾಬ್ಲಮ್ ಮೇಲೆ ಎಫೆಕ್ಟ್ ಮಾಡೋಕ್ಕೆ ಒಂಥರ ಕಾಂಟ್ರಿಬ್ಯೂಷನ್ನ ಮಾಡುತ್ತೆ. ಸೊ ಈ ಕ್ವಶನ್ಗೆ ಆನ್ಸರ್ ಮಾಡಿದ್ದು ಹೋಪ್ಫುಲಿ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ನಾನು ಬೆಂಚ್ ಪ್ರೆಸ್ಸು ಹೆವಿ ವೆಯ್ಟಲ್ಲಿ ಎಷ್ಟು ರೆಪ್ಸ್ ಮಾಡೋಕ್ಕಾಗುತ್ತೆ ಅನ್ನೋದನ್ನು ಚೆಕ್ ಮಾಡ್ತೀನಿ. ನಂತರ ಅದರ ನೆಕ್ಸ್ಟ್ ವೀಕಲ್ಲಿ ಮ್ಯಾಕ್ಸಿಮಮ್ ಬೆಂಚ್ ಪ್ರೆಸ್ ಎಷ್ಟು ಅಂತ ನಾನು ಚೆಕ್ ಮಾಡೋಕ್ಕೆ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪಕ್ಕದಲ್ಲಿರೋ ಬೆಲೈಕನ್ ಕೂಡ ಒತ್ತಿ. ಸೊ ಕೊನೆಯದಾಗಿ ಲಿಫ್ಟ್ ಲರ್ನ್ ಟು ಲಿಫ್ಟ್ ಹಾಕಂದರೆ ಕಲಿಯೋಕ್ಕೋಸ್ಕರ ಜೀವನ ಮಾಡಿ, ಈಗ ಜೀವನ ಮಾಡೋದನ್ನು ಕಲಿತೀರಾ ಅಂತ ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ. ಇವರೆಗೂ ಸ್ಕ್ರೀನ್ ಒಂದು ವಿಡಿಯೋ ಬರ್ತಾ ಇರುತ್ತೆ, ಅದು ನೋಡಿ. ನಮಸ್ಕಾರ.